ರಿಯಲಿ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಲಿ ಸ್ಟಿಲ್ ಟುಡೇ ಇವತ್ತಿಗೆ ನಿಂತ್ಕೊಂಡು ನೋಡಿದರೆ ಧ್ರುವ ಸರ್ಜಾ ಅವರಿಗೆ ಬಾಡಿ ಬಿಲ್ಡರ್ ಸ್ಥಾನದಲ್ಲಿ ನಂಬರ್ ಒನ್ ಪ್ಲೇಸ್ ಸಿಕ್ಕೇ ಸಿಗುತ್ತೆ. ನಿಜ ಹೇಳಬೇಕು ಅಂದರೆ ಇವರ ಸಿನಿಮಾ ಬೇಸ್ ನಿಂತಿರೋದೆ ಇವರ ಬಾಡಿ ಮೇಲೆ, ಇವರ ಡೈಲಾಗ್ ಪ್ರೆಸೆಂಟ್ ಮೇಲೆ. ಅಷ್ಟೇ ಅಲ್ಲದೆ ಇವರ ಬಾಡಿ ಬಿಲ್ಡ್ಗೆ ನಮ್ಮ ಔಟ್ ಆಫ್ ಸ್ಟೇಟಲ್ಲಿ ಕೂಡ ಇವರಿಗೆ ಫ್ಯಾನ್ಸ್ ಇದ್ದಾರೆ. ಇವರ ಡೈಲಾಗ್ ಪ್ರೆಸೆಂಟ್ಗೆ, ಇವರ ಆ ಬೇಸ್ ವಾಯ್ಸ್ಗೆ ಔಟ್ ಆಫ್ ಸ್ಟೇಟಲ್ಲಿ ಕೂಡ ಇವರ ಫ್ಯಾನ್ಸ್ ಇದ್ದಾರೆ. ಅದು ಸಪ್ರೇಟ್ ಫ್ಯಾನ್ ಬೇಸ್. ಇವರ ಎಲ್ಲ ಸಿನಿಮಾಗಳಿಗೂ ನೀವು ಗಮನಿಸಿ ನೋಡಿ, ಪ್ರತಿ ಒಂದು ಪೋಸ್ಟರಲ್ಲೂ ಇವರ ಬಾಡಿ ಬಿಲ್ಡರ್ ಇದ್ದೇ ಇರುತ್ತೆ, ಇವರ ಬಾಡಿ ಫೋಟೋ ಸಿಕ್ಕೇ ಸಿಗುತ್ತೆ. ಸೊ ಇವರ ಬಾಡಿ ಫೋಟೋ ಹಾಕ್ದೇ ಅವರು ಸಿನಿಮಾದ ಯಾವುದೇ ಒಂದು ಪೋಸ್ಟರ್ ಬಿಟ್ಟು ಅಷ್ಟು ಬೇಗ ವೈರಲ್ ಕೂಡ ಆಗಲ್ಲ, ಅಷ್ಟು ಬೇಗ ರೀಚ್ ಕೂಡ ಆಗಲ್ಲ. ಯಾಕಂದರೆ ಅದು ಈ ಬಾಡಿಗಿರೋ ಫಿಟ್ನೆಸ್, ದಟ್ ಈಸ್ ಕಾಲ್ಡ್ ಧ್ರುವ ಸರ್ಜಾ ಬಾಕ್ಸ್. ಮಾರ್ಟೈನ್ ಸಿನಿಮಾ ಗೊತ್ತಲ್ಲ, ಇಟ್ ಈಸ್ ನಾಟ್ ಎ ಜೋಕ್. ಡೈಲಾಗ್ ಮಾತ್ರ ಸಖತ್ತಾಗಿದೆ, ಬಟ್ ಸ್ಟಿಲ್ ಆಗಿ ನಿಂತ್ಕೊಂಡು ನೋಡಿದ್ರೆ ಈ ಸಿನಿಮಾ ನಿಜವಾಗ್ಲೂ ನೆಕ್ಸ್ಟ್ ಲೆವೆಲಲ್ಲಿ ಇದೆ ಅಂತ ಹೇಳ್ಬೋದು. ಯಾಕಂದರೆ ಈ ಒಂದು ಸಿನಿಮಾ ಏನಿದೆ, ಫಸ್ಟ್ ಲುಕ್ ಆಗಲಿ, ಅವರ ಪೋಸ್ಟರ್ಗಳಾಗಲಿ, ನಿಜವಾಗ್ಲೂ ಹಾಲಿವುಡ್ ಕ್ವಾಲಿಟಿಯಲ್ಲಿದೆ. ಅದರಲ್ಲೂ ಪ್ಯಾನ್ ಇಂಡಿಯಾ ಅಂತ ಬೇರೆ ಮಾಡ್ತವ್ರೆ, ಏನು ಮಾಡ್ತಾರೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಕನ್ನಡ ಸಿನಿಮಾ ಇಂಡಸ್ಟ್ರಿ 2022 ಎಲ್ಲೋ ಹೋಗುತ್ತೆ, ಅದಂತೂ ಪಕ್ಕ. ಸೊ ಇಷ್ಟು ಹೇಳಿದ ಮೇಲೆ ವಿಡಿಯೋ ಏನಾದರೂ ಇಷ್ಟ ಆದರೆ ಸೊ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ.